ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ತೀವ್ರಗೊಂಡ ತನಿಖೆ, ಕೊಲೆ ಆರೋಪಿಗಳ ಹೆಜ್ಜೆ ಗುರುತು ಬೆನ್ನತ್ತಿದ ಖಾಕಿ ಪಡೆ. ಪಟ್ಟಣಗೆರೆ ಶೆಡ್ ಮಾಲೀಕ ಜಯಣ್ಣ ಮನೆಯಲ್ಲಿ ಮಹಜರು. ಆರೋಪಿ ವಿನಯ್ ಕರೆ ತಂದು ಪೊಲೀಸರಿಂದ ಶೋಧ ಕಾರ್ಯ. ಶೆಡ್ ಮಾಲೀಕ ಜಯಣ್ಣ ತಂಗಿಯ ಮಗ ಆರೋಪಿ ವಿನಯ್. ಜಯಣ್ಣ ನಿವಾಸದಲ್ಲೇ ಒಂದು ರೂಮ್ ಹೊಂದಿರೋ ವಿನಯ್, ವಿನಯ್ ರೂಮ್ನಲ್ಲಿ ಸಾಕ್ಷ್ಯಕ್ಕಾಗಿ ಪೊಲೀಸರಿಂದ ಶೋಧ. ಡೋರ್ ಕ್ಲೋಸ್ ಮಾಡಿಕೊಂಡು ಪೊಲೀಸರಿಂದ ತಲಾಶ್. ರೂಮ್ನಲ್ಲಿರುವ ಆತನ ಬಟ್ಟೆಗಳನ್ನ ವಶಕ್ಕೆ ಪಡೆಯೋ ಸಾಧ್ಯತೆ. ಇವತ್ತು ಆರೋಪಿಗಳ ಮನೆಗಳಲ್ಲಿ ಸ್ಥಳ ಮಹಜರು ನಡೆಸಲಾಯಿತು. ಆರೋಪಿಗಳು ಅಂದಿನ ದಿನ, ಕೊಲೆಯಾದ ದಿನ ತೊಟ್ಟಿರಬಹುದಾದ ಬಟ್ಟೆ ಚಪ್ಪಲಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಜಯಣ್ಣ ಮನೆಯಲ್ಲಿ ಮಹಜರ್ ಮಾಡ್ತಾ ಇದ್ದಾರೆ. ಇದೇ ಜಯಣ್ಣ ಲೀಸಿಗೆ ನೀಡಿದ್ದ ಶೆಡ್ನಲ್ಲೇ ಕೊಲೆಯಾಗಿದೆ. ಈ ಕೊಲೆ ಆರೋಪಿಗಳಲ್ಲಿ ಒಬ್ಬ ವಿನಯ್, ಈತ ಜಯಣ್ಣನ ತಂಗಿಯ ಮಗ. ಈತ ಜಯಣ್ಣನ ಮನೆಯಲ್ಲೇ ಒಂದು ರೂಮ್ ಹೊಂದಿದ್ದಾನೆ. ಆ ರೂಮ್ನಲ್ಲಿ ಸಿಗಬಹುದಾದ ವಸ್ತುಗಳಿಗಾಗಿ ಶೋಧ ನಡೆಸಲಾಯಿತು. ಕೆಲವು ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ವಿನಯ್ ರೂಮ್ನಲ್ಲಿ ಸಾಕ್ಷ್ಯಕ್ಕಾಗಿ ಪೊಲೀಸರು ಶೋಧ ನಡೆಸಿದ್ದಾರೆ. ವಿನಯ್ ಜಯಣ್ಣ ತಂಗಿಯ ಮಗ. ಈತ ಜಯಣ್ಣನ ಮನೆಯಲ್ಲಿ ಒಂದು ರೂಮ್ ಹೊಂದಿರ್ತಾನೆ. ಆ ಮನೆಯಲ್ಲಿ ಸಾಕ್ಷ್ಯಕ್ಕೋಸ್ಕರ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಮಹಜರಿನ ಸಂದರ್ಭದಲ್ಲಿ ಏನೆಲ್ಲ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು? ನಿನ್ನೆ ಅಷ್ಟೇ ನ್ಯಾಯಾಲಯದಲ್ಲಿ ಒಂದಷ್ಟು ಮನವಿಯನ್ನ ಸಲ್ಲಿಸಿಗಾಗಲೇ ಆರೋಪಿಗಳನ್ನ ಕಸ್ಟಡಿಗೆ ಪಡೆದಿದ್ರು. ಪ್ರಮುಖವಾಗಿ ಏನಂತಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಗಳನ್ನ ಅವರು ಕಲೆಕ್ಟ್ ಮಾಡಬೇಕಾಗಿತ್ತು. ಪ್ರಮುಖವಾಗಿ ಆರೋಪಿಗಳು ಧರಿಸಿದ್ದಂತಹ ಬಟ್ಟೆಗಳು ಏನಿದೆ ಅದು ಪ್ರಮುಖವಾದಂತಹ ಎವಿಡೆನ್ಸ್ ಆಗುತ್ತೆ. ಯಾಕಂದ್ರೆ ಏನ್ ರೇಣುಕಾಸ್ವಾಮಿ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಧರಿಸಿದಂತಹ ಬಟ್ಟೆ ಮೇಲೆ ಆತನ ರಕ್ತದ ಏನು ಬಿದ್ದಿರ್ಬೋದು ಅಥವಾ ಆತನ ಕೂದಲು ಸಿಗ್ಬೋದು, ಬೇರೆ ಇನ್ನಿತರ ಏನೋ ಸಿಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಅವರ ಬಟ್ಟೆಗಳನ್ನ ಎವಿಡೆನ್ಸ್ ಗಳಾಗಿ ಒಂದು ಕನ್ಸಿಡರ್ ಮಾಡಲಾಗುತ್ತೆ. ಹೀಗಾಗಿ ಅವರ ಬಟ್ಟೆಗಳನ್ನ ಈಗ ಇವತ್ತು ಬಹುತೇಕ ಮೂರ್ನಾಲ್ಕು ಮಂದಿ ಆರೋಪಿಗಳನ್ನ ಅವರ ಮನೆಗೆ ಕರೆದುಕೊಂಡು ಹೋಗಿ ಅವರ ಬಟ್ಟೆಗಳನ್ನ ವಶಕ್ಕೆ ಪಡೆಯಲಾಯಿತು. ಮೊದಲು ಪವಿತ್ರ ಗೌಡ ಮನೆಗೆ ಹೋಗಿ ಅವರ ಆಕೆ ಏನು ಮೊದಲು ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡಿದ್ದು ಆಕೆ ಅಂತ ಪೊಲೀಸರಿಗೆ ತನಿಖೆಯಲ್ಲಿ ಗೊತ್ತಾಗಿತ್ತು. ಹೀಗಾಗಿ ಆಕೆ ಏನು ಚಪ್ಪಳಿ ಹಾಗೂ ಜೊತೆಗೆ ಆಕೆಯ ಬಟ್ಟೆಗಳನ್ನ ವಶಕ್ಕೆ ಪಡೆಯಲಾಯಿತು. ಜೊತೆಗೆ ಪಟ್ಟಣಗೆರೆಯಲ್ಲಿ ಇರುವಂತಹ ಜಯಣ್ಣ ನಿವಾಸದ ಕಾಂಪೌಂಡ್ ನಲ್ಲಿ ಇರುವಂತಹ ವಿನಯ್ಯ ಅವರ ಮನೆ ಪೊಲೀಸರು ಗಿರೀಶ್ ನಾಯ್ಕ್ ತೆರಳಿರುವಂತದ್ದು ವಿನಯ್ನ ಬಟ್ಟೆಗಳನ್ನ ಇನ್ನು ವಶಕ್ಕೆ ಪಡೆಯುವಂತ ಕೆಲಸ ಆಗ್ತಾ ಇದೆ. ಜೊತೆಗೆ ಒಂದಷ್ಟು ಮಹಜರ್ ಪ್ರಕ್ರಿಯೆಗಳನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಜೊತೆಗೆ ಈಗಾಗಲೇ ಏನು ಅವರ ವಶಕ್ಕೆ ಪಡೆದಿದ್ದಾರೆ ಆ ಬಟ್ಟೆಗಳನ್ನ ಎಲ್ಲವನ್ನೂ ಸಹ FSL ಗೆ ಕಳಿಸುವತ್ತ ಪೊಲೀಸರು ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಭಾವನ, ವಿನಯ್ ಪಾತ್ರ ಈ ಪ್ರಕರಣದಲ್ಲಿ, ವಿನಯ್ ಒಟ್ಟಾರೆ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಇದರ ಜೊತೆಗೆ ಜಯಣ್ಣ ಅವರಿಗೆ ಸೇರಿದ ಶೆಡ್ನಲ್ಲೇ ಈ ಇಡೀ ಕೃತ್ಯ ನಡೆದಿರೋದು. ಸೊ ಇಲ್ಲಿವರೆಗೆ ಕಲೆಕ್ಟ್ ಮಾಡಿರುವ ಸಾಕ್ಷಿಗಳೇನು? ಜಯಣ್ಣ ಅವರ ಮನೆಯ ಹತ್ರದಲ್ಲೇ ಈ ಶೆಡ್ ಇದೆ. ಸೊ ಇಲ್ಲಿವರೆಗೆ ಆ ಶೆಡ್ನಲ್ಲಿ ಕಲೆಕ್ಟ್ ಮಾಡಿರುವ ಸಾಕ್ಷಿಗಳೇನೇನು ಹರೀಶ್? ಭಾವನಾ, ಈಗಾಗ್ಲೇ ಏನು ಎಲ್ಲಾ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಒಮ್ಮೆ
ಮಹಜರನ್ನ ಮಾಡಿದ್ರು, ಜೊತೆಗೆ ಪ್ರತ್ಯೇಕವಾಗಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಆ ಒಂದು ಶೆಡ್ ನಲ್ಲಿ ಒಂದು ಜಯಣ್ಣಗೆ ಸಂಬಂಧಪಟ್ಟಂತ ಒಂದು ಶೆಡ್ ಏನಿತ್ತು ಅಲ್ಲಿ ಈಗಾಗಲೇ ಮಹಜರನ್ನ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಿರುವಂತದ್ದು. ಪ್ರಮುಖವಾಗಿ ಎಫ್ ಎಸ್ ಎಲ್ ತಂಡ ತೆರಳಿದಂತ ಸಂದರ್ಭದಲ್ಲಿ ಆರೋಪಿಗಳ ಫುಟ್ ಪ್ರಿಂಟ್ಸ್ ಆಗಿರ್ಬೋದು, ಜೊತೆಗೆ ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಈಗಾಗಲೇ ಕಲೆಕ್ಟ್ ಮಾಡಿರುವಂತದ್ದು. ಜೊತೆಗೆ ಅಲ್ಲಿ ಸಿಕ್ಕಂತಹ ಒಂದಷ್ಟು ರೇಣುಕಾ ಸ್ವಾಮಿಯ ರಕ್ತ ಆಗಿರ್ಬೋದು, ಜೊತೆಗೆ ಯಾಕಂದ್ರೆ ಆ ರೇಣುಕಾ ಸ್ವಾಮಿಯ ಮೃತದೇಹ ಸಿಕ್ಕಿದಂತ ಜಾಗ ಏನು ಮಾಗಡಿ ಏನು ಒಂದು ನಾಗರಬಾವಿ ರಿಂಗ್ ರಸ್ತೆಯಲ್ಲಿ ಏನೊಂದು ಖಾಸಗಿ ಅಪಾರ್ಟ್ಮೆಂಟ್ ಬಳಿ ಆತನ ಮೃತದೇಹ ಸಿಕ್ಕಿತ್ತು. ಆದ್ರೆ ಆತನಿಗೆ ಹಲ್ಲೆ ಮಾಡಿದ್ದಂತೂ ಪಟ್ಟಣಗೆರೆಯಲ್ಲಿ ಇದ್ದಂತಹ ಆ ಒಂದು ಶೆಡ್ ನಲ್ಲಿ. ಹೀಗಾಗಿ ಆ ಶೆಡ್ ನಲ್ಲಿ ರೇಣುಕಾ ಸ್ವಾಮಿಯ ರಕ್ತದ ಮಾದರಿ ಆಗಿರ್ಬೋದು, ಜೊತೆಗೆ ಆತನಿಗೆ ಹಲ್ಲೆ ಮಾಡಿದಂತ ಒಂದಷ್ಟು ವಸ್ತುಗಳಾಗಿರ್ಬೋದು, ಜೊತೆಗೆ ಬಟ್ಟೆ ಆಗಿರ್ಬೋದು, ಈ ರೀತಿಯಾದಂತ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಈಗಾಗಲೇ ಕಲೆಕ್ಟ್ ಮಾಡ್ಕೊಳ್ಳಲಾಗಿದೆ. ಕಲೆಕ್ಟ್ ಮಾಡ್ಕೊಂಡು ಈಗಾಗಲೇ ಒಂದಷ್ಟು ಎಫ್ ಎಸ್ ಎಲ್ ಗೆ ಕಳಿಸಲಾಗಿದೆ. ಭಾವನಾ, ಈ ಎಲ್ಲ ಪ್ರಕರಣದ ಆರೋಪಿಗಳ ಮನೆಯಿಂದ ಇವತ್ತು ಮಹಜರು ಪ್ರಕ್ರಿಯೆ ನಡೆಸಲಾಗ್ತಾ ಇದೆ. ಆ ಬಟ್ಟೆಗಳು ಮತ್ತು ಚಪ್ಪಲಿ ಬಳಕೆ ಇವೆಲ್ಲವನ್ನ ಪೊಲೀಸರು ವಶಕ್ಕೆ ಪಡೀತಾ ಇದ್ದಾರೆ. ಹರೀಶ್, 2 ದಿನಗಳ ಕಾಲಾವಕಾಶ ಇತ್ತು. ಎವಿಡೆನ್ಸ್ಗಳನ್ನ ಏನನ್ನ ಕ್ಲಿಯರ್ ಮಾಡಬೇಕು, ಆರೋಪಿಗಳು ಮಾಡಿರುವ ಸಾಧ್ಯತೆನೂ ಇದೆ. ಈಗ ಬಟ್ಟೆ ಬಳಕೆಯಾಗಲಿ ಚಪ್ಪಲಿ ಬಳಕೆಯಾಗಲಿ ಅವುಗಳನ್ನ ತೊಳೆದಿರುವ ಅಥವಾ ಬಿಸಾಡಿರುವ ಸಾಧ್ಯತೆಯೂ ಹೆಚ್ಚಿನ ಮಟ್ಟಿಗೆ ಇದೆ. ಅಂತಹ ಎವಿಡೆನ್ಸ್ಗಳು ಈ ಪ್ರಕರಣದಲ್ಲಿ ವರ್ಕ್ ಆಗುತ್ತಾ? ಖಂಡಿತವಾಗಿ ಭಾವನಾ, ಯಾಕಂದ್ರೆ ಪ್ರಮುಖವಾಗಿ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಲುಮಿನಸ್ ಟೆಸ್ಟ್ ಅನ್ನ ಮಾಡಿಸೋದಕ್ಕೆ ಮುಂದಾಗಿರುವಂತದ್ದು. ಈ ಲುಮಿನಸ್ ಟೆಸ್ಟ್ ಅಂತಂದ್ರೆ ರಕ್ತ ಅಂದ್ರೆ ರೇಣುಕಾ ಸ್ವಾಮಿಯ ರಕ್ತ ಈಗಾಗ್ಲೇ ಏನು ಏನು ಆರೋಪಿಗಳು ಸಾಕ್ಷಿ ನಾಶ ಮಾಡೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದರೆ, ಕಾರು ತೊಳೆಯುವಂತ ಕೆಲಸ ಆಗಿರ್ಬೋದು, ಜೊತೆಗೆ ಬಟ್ಟೆಯನ್ನ ಬದಲಾಯಿಸುವಂತ ಕೆಲಸ ಆಗಿರ್ಬೋದು, ಈ ಎಲ್ಲವನ್ನ ಮಾಡಿದಾರೆ. ಆದ್ರೆ ಒಂದು ಅಂಶ ಏನಂದ್ರೆ ತಿಂಗಳಾನು ಗಟ್ಟಲೆ ಕಾಲ ಬಟ್ಟೆಯಲ್ಲಿ ಬ್ಲಡ್ ಅನ್ನ ತೊಳೆದ್ರೂ ಸಹ ಆ ಒಂದು ಸಣ್ಣ ಪ್ರಮಾಣದ 0.1% ಬ್ಲಡ್ ಇದ್ರೂ ಸಹ ಅದು ಪತ್ತೆ ಆಗುವಂತ ಒಂದು ಪರೀಕ್ಷೆ ಅಂದ್ರೆ ಅದು ಲೂಮಿನಸ್ ಪರೀಕ್ಷೆ. ಈ ಪರೀಕ್ಷೆಯ ಮುಖಾಂತರ ಪೊಲೀಸರು ಅದನ್ನ ರಿಕವರಿ ಮಾಡ್ಬೇಕಂದ್ರೆ ಅದನ್ನ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಲೂಮಿನಸ್ ಟೆಸ್ಟ್ ಅನ್ನ ಮಾಡಿಸಲು ತಯಾರಿಯನ್ನ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಇದಕ್ಕಾಗಿ ಆ ಬಟ್ಟೆಗಳನ್ನ ಎಫ್ ಎಸ್ ಎಲ್ ಗೆ ಕಳಿಸಿ ಅಲ್ಲಿ ಲೂಮಿನಸ್ ಟೆಸ್ಟ್ ಅನ್ನ ಮಾಡಿಸಲಾಗುತ್ತೆ. ಹೀಗಾಗಿ ಎಲ್ಲ ಒಂದ್ ಕಡೆ ಆರೋಪಿಗಳು ಎಲ್ಲಿ ಏನು ಎವಿಡೆನ್ಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೇಳಿ ಏನು ಪ್ರಯತ್ನ ಪಟ್ಟಿದ್ದಾರೆ, ಎಲ್ಲ ಒಂದ್ ಕಡೆ ಕೆಲವೊಂದು ಜಾಗದಲ್ಲಿ ಎಡವಿದ್ದಾರೆ. ಆ ಒಂದು ಎವಿಡೆನ್ಸ್ ಗಳನ್ನ ಪ್ರತಿಯೊಂದು ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡಿ ಪೊಲೀಸರು ನ್ಯಾಯಾಲಯದ ಮುಂದೆ ಇಡೋ ಸಲುವಾಗಿ ಈ ಒಂದು ಮತ್ತೆ ಕಸ್ಟಡಿಗೆ ಪಡೆದುಕೊಂಡಿರುವಂತದ್ದು. ಈ ಅದರಂತೆ ಇವತ್ತು ಎಲ್ಲ ಆರೋಪಿಗಳ ಮನೆಗೆ ತೆರಳಿ ಆ ಒಂದು ಬಟ್ಟೆಗಳನ್ನ ಕಲೆಕ್ಟ್ ಮಾಡಿಕೊಳ್ಳುವಂತ ಒಂದು ನಿಟ್ಟಿಗೆ ಮುಂದಾಗಿರುವಂತದ್ದು. ಭಾವನಾ, ಎಸ್, ಧನ್ಯವಾದ ಹರೀಶ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.